ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ನಿನ್ನೆ ಎಲ್ಲರೂ ನನ್ನ ವೀಡಿಯೋನ ಲೈಕ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ ಮತ್ತು ಎಷ್ಟೊಂದು ಜನ ಪಾಸಿಟಿವ್ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ. ಸೊ ಇವತ್ತಿನ ವೀಡಿಯೋದಲ್ಲಿ ನಾವೇನು ಮಾತಾಡ್ತೀವಿ ಅಂತಂದರೆ, ಇಂಡಿಯಾದಿಂದ ಮೆಡಿಸಿನ್ಸ್ನ ಜರ್ಮನಿಗೆ ತರಬೇಕಾ ಬೇಡವಾ ಅಂತ. ಬಿಕಾಸ್ ನಾನು ಎಷ್ಟು ಮೆಡಿಸಿನ್ಸ್ ತಂದಿದ್ದೀನಿ ನೋಡಿ ಇಂಡಿಯಾದಿಂದ. ಇದೊಂದು ತಂದಿದ್ದೀನಿ, ಇದೊಂದು ಮತ್ತು ಇದೊಂದು ಎಷ್ಟೊಂದು ಮೆಡಿಸಿನ್ಸ್ ತಂದಿದ್ದೀವಿ. ಸೊ ಲಿಟ್ರಲಿ ಯಾವ ಮೆಡಿಸಿನ್ಸ್ನ ನಾವು ಯೂಸ್ ಮಾಡಿಲ್ಲ. ಸೊ ಇಂಡಿಯಾದಿಂದ ಯೂಸ್ ಮಾಡಿರೋದು ಇದೊಂದೇ ಒಂದು. ಇದು ಬಂದುಬಿಟ್ಟು ಪ್ಯಾರಾಸೆಟಮಾಲು. ಬರೀ 4 ಮಾತ್ರೆ ಖಾಲಿ ಆಗಿದೆ ಪ್ಯಾರಾಸೆಟಮಾಲ್ದು. ಅದನ್ನು ಏನಕ್ಕೆ ಈ 4 ಮಾತ್ರೆ ತೊಗೊಂಡಿದ್ದೀವಿ ಅಂತಂದರೆ, ನಾವು ಬಯೋನ್ಟೆಕ್ ಇಂಜೆಕ್ಷನ್ ತೊಗೊಂಡೆ. ನಾನು ಬಯೋನ್ಟೆಕ್ ಇಂಜೆಕ್ಷನ್ ತೊಗೊಂಡಾಗ ಬಂದ್ಬಿಟ್ಟು ಸ್ವಲ್ಪ ಬಾಡಿ ಪೇಯ್ನ್ ಇತ್ತು. ಆವಾಗ ಸ್ವಲ್ಪ ಬಾಡಿ ಪೇಯ್ನಿಗೆ ಪ್ಯಾರಾಸೆಟಮಾಲ್ ತೊಗೊಂಡೆ. ಬಟ್ ಅನ್ಫಾರ್ಚುನೇಟ್ಲಿ ಈ ಪ್ಯಾರಾಸೆಟಮಾಲ್ ನನಗೆ ವರ್ಕ್ ಆಗಿಲ್ಲ. ಬಿಕಾಸ್ ವ್ಯಾಕ್ಸಿನೇಷನ್ ಜರ್ಮನಿಂದು ಆಗಿದ್ದರಿಂದ ಈ ಟ್ಯಾಬ್ಲೆಟ್ಸ್ ನನಗೆ ವರ್ಕ್ ಆಗಿಲ್ಲ. ಸೊ ಆಮೇಲೆ ನಾನು ಜರ್ಮನ್ದೇ ಪ್ಯಾರಾಸೆಟಮಾಲ್ ತೊಗೋಬೇಕಾಗಿತ್ತು. ಇದು ಬಂದುಬಿಟ್ಟು ಜನರಲ್ ಫಾರ್ಮಸಿ ಇನ್ ಜರ್ಮನಿಯಲ್ಲಿ ಸಿಗುತ್ತೆ. ಇದು ಹೆಸರು ಪ್ಯಾರಾಸೆಟಾಲ್ ಜೆಲ್. ಸೊ ದಿಸ್ ಈಸ್ ಲೈಕ್ ಅ ಪ್ಯಾರಾಸೆಟಮಾಲ್ ಇನ್ ಜರ್ಮನಿ. ಸೊ ಇದನ್ನ ತೊಗೊಂಡಾದ್ಮೇಲೆ ಇದು 500 mg. ಸೊ ಇದನ್ನ ತೊಗೊಂಡಾದ್ಮೇಲೆ ಸ್ವಲ್ಪ ವಾಸಿ ಆಯಿತು ಬಾಡಿ ಪೇಯ್ನು. ಆಮೇಲೆ ನಮಗೆ ಗೊತ್ತಲ್ವಾ, ಇಲ್ಲಿ ಬಂದಾದಮೇಲೆ ವೆದರಿಗೆ ಬಂದುಬಿಟ್ಟು ಶೀತ ಕೆಮ್ಮು ಕಾಮನ್ನು. ನನಗಂತೂ ಲಿಟ್ರಲಿ ಕಾಮನ್ನು, ಶೀತ ಕೆಮ್ಮು ಯಾವಾಗಲೂ ಇರುತ್ತೆ. ಸೊ ಅದಕ್ಕೆ ಅಂತ ಒಂದು ಸೀರಪ್ ಹುಡ್ಕಿದ್ದೀನಿ. ಇದರ ಹೆಸರು ಬಂದುಬಿಟ್ಟು ಹಸ್ಟಿನ್ ಸೀರಪ್ ಅಂತ. ನಿಮಗೆ ಇದರಲ್ಲಿ ಕಾಣಿಸ್ತಿದೆಯಾ ಗೊತ್ತಿಲ್ಲ, ಮೋಸ್ಟ್ಲಿ ರಿವರ್ಟ್ ಆಗಿದೆ ಅನಿಸುತ್ತೆ ವಿಡಿಯೋ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಖಂಡಿತ ಮೆನ್ಷನ್ ಮಾಡ್ತೀನಿ. ಇದು ಬಂದುಬಿಟ್ಟು DM ಇಂದ ಪರ್ಚೇಸ್ ಮಾಡಿದೆ ನಾನು. ಸೊ ಏನು ಅಷ್ಟು ಎಕ್ಸ್ಪೆನ್ಸಿವು ಅನಿಸಲ್ಲ. ಇಟ್ ಇಸ್ ಲೈಕ್ ಪ್ರಾಬಬ್ಲಿ 1.95 ಇಲ್ಲ 85 ಪ್ರಾಬಬ್ಲಿ ಯೂರೋಸ್ ಇರ್ಬೋದೇನೋ ಅನ್ಸುತ್ತೆ. ಇಟ್ಸ್ ಅಂಡರ್ 2 euros. ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದ್ರದ್ದು ಪ್ರೈಸು ಕೂಡ ಮೆನ್ಷನ್ ಮಾಡ್ತೀನಿ. ಈವನ್ ಪ್ಯಾರಾಸೆಟಮಾಲ್ದನ್ನು ಮೆನ್ಷನ್ ಮಾಡ್ತೀನಿ. ಪ್ಯಾರಾಸೆಟಮಾಲ್ ಐ ಪೇಡ್ ಸಮ್ವೇರ್ ಅರೌಂಡ್ 3.5 euros ಏನೋ. ಈ ಥರ 2 ಸ್ಟ್ರಿಪ್ ಅಂದರೆ 20 ಟ್ಯಾಬ್ಲೆಟ್ಸ್ಗೆ ಐ ಹ್ಯಾವ್ ಪೇಡ್ ಸಮ್ವೇರ್ ಅರೌಂಡ್ 3.5. ಸೊ ಮತ್ತು ನಾನು ಜನರಲ್ ಫಾರ್ಮಸಿಗೆ ಹೋಗಿ ನೋಡಿದಾಗ, ಯಾಕಂದರೆ ನೀವು ಅಂದ್ಕೊಳ್ಬೋದು ಬರೀ ಕೆಮ್ಮಿಂದು ಮತ್ತು ಜ್ವರದ್ದು ಹೇಳ್ತಿದ್ದಾಳೆ, ಶೀತದ್ದು ಏನು ಮಾಡೋಣ ಅಂತ. ಆದರೆ ಶೀತದ್ದು ಬಂದುಬಿಟ್ಟು ಇಲ್ಲಿ ವಿಕ್ಸ್ ವೇಪರಬ್ ಅದು ಬ್ರ್ಯಾಂಡಿಂದು ನಾನು ನೋಡಿದೆ. ವಿಕ್ಸ್ ವೇಪರಬ್ದು ಟ್ಯಾಬ್ಲೆಟ್ಸ್ ಇರೋದು ಮತ್ತು ಅದು ವಿಕ್ಸ್ ನಮ್ಮ ಇಂಡಿಯಾದಲ್ಲಿ ಸಿಗುತ್ತಲ್ಲ, ಸೇಮ್ ಬಂದುಬಿಟ್ಟು ಇಲ್ಲಿ ಜನರಲ್ ಫಾರ್ಮಸಿಯಲ್ಲಿ ಸಿಗುತ್ತೆ. ಸೊ ಐ ಡೋಂಟ್ ಥಿಂಕ್ ಸೊ ಅದಕ್ಕೆ ಇದು ಬೇಕು ಅಂತ. ಇಲ್ಲಿ ಏನು ಜನರಲ್ ಮೆಡಿಸಿನ್ಸ್ಗೆ ಪ್ರಿಸ್ಕ್ರಿಪ್ಷನ್ಸ್ ಏನು ಬೇಡ. ಜನರಲ್ ಫೀವರ್ ಎಲ್ಲ ಇರುತ್ತಲ್ಲ, ಪ್ರಿಸ್ಕ್ರಿಪ್ಷನ್ ಏನು ಬೇಡ. ನೀವು ಫಾರ್ಮಸಿಗೆ ಹೋಗಿ ಖಂಡಿತ ತೊಗೊಳ್ಬೋದು. ಸೊ ಬೇಸಿಕಲಿ ನಾನಿವಾಗ ಇದೆಲ್ಲ ನನಗೆ ಐ ಡೋಂಟ್ ಥಿಂಕ್ ಸೊ ಐ ವಿಲ್ ಬಿ ಯೂಸಿಂಗ್ ದಿಸ್. ಬಿಕಾಸ್ ಏನಕ್ಕೆ ಅಂದರೆ ಆಲ್ರೆಡಿ 1 year ಆಗಿದೆ ಮತ್ತು ಪವರ್ ಕಮ್ಮಿ ಆಗಿಬಿಟ್ಟಿರುತ್ತೆ. ಸೊ ಯೂಶ್ವಲಿ ನಮ್ಮ ಇಂಡಿಯನ್ಸ್ ಮನೇಲಿ ಏನು ಮಾಡ್ತೀವಿ, ಎವ್ರಿ ಇಯರ್ ಮೆಡಿಸಿನ್ಸ್ ಹಳೇದು ಯಾವುದ್ಯಾವ್ದಿರುತ್ತೆ ಅದೆಲ್ಲ ಟ್ರ್ಯಾಶ್ಗೆ ಹಾಕ್ತೀವಿ. ಯಾಕೆಂದರೆ ಆಫ್ಟರ್ 1 year ಐ ಡೋಂಟ್ ಥಿಂಕ್ ಸೊ ಇದು ಅಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂತ. ಸೊ ಐ ವುಡ್ ಸಜೆಸ್ಟ್ ಇಂಡಿಯಾಯಿಂದ ತೊಗೊಂಡು ಬರೋದು ಏನು ನೆಸೆಸಿಟಿ ಇಲ್ಲ. ಜರ್ಮನಿಯಲ್ಲೇ ತೊಗೋಬೋದು, ಇಲ್ಲೇ ಅವೈಲೇಬಲ್ ಇದೆ. ಮತ್ತು I think this also works good on our body. So there's no point of getting so much of medicines from India. ಸೊ ಇದೊಂದು ಹೇಳಬೇಕಾಗಿತ್ತು. ಸೊ ನಿಮಗೆ ಹೆಲ್ಪ್ ಆಗ್ಬೋದು ಅನಿಸುತ್ತೆ. ಖಂಡಿತ ಜರ್ಮನಿಯಲ್ಲಿ ನೀವು ಏನಾದರೂ ಇದ್ದರೆ, ನಿಮ್ಗೇನಾದರೂ ಕೆಮ್ಮಿದ್ರೆ ಮಾತ್ರ ಈ ಹಸ್ಟಿನ್ ಸೀರಪ್ನ ತೊಗೊಳ್ಳಿ. ಇದು DM ಅಲ್ಲಿ ಸಿಗುತ್ತೆ. ಇದು ಮಾತ್ರ ಎಷ್ಟು ಚೆನ್ನಾಗಿದೆ ಅಂದರೆ ಸೀರಪ್ಪು ಲಿಟ್ರಲಿ ಇದು ಬಂದ್ಬಿಟ್ಟು ನಮ್ಮ ಇಂಡಿಯಾದಲ್ಲಿ ಐ ವುಡ್ ಸೇ ನಿವಾರಣ್ 90 ಥರ. ನನಗಂತೂ ಇಂಡಿಯಾದಲ್ಲಿ ಕೆಮ್ಮು ಬಂದಾಗ ಅದು ಕುಡಿತಾ ಇದ್ದೆ ನಾನು, ನಿವಾರಣ್ 90 ಅಂತ. ಸೊ ಅವಾಗ ಸ್ವಲ್ಪ ವಾಸಿ ಆಗೋದು ಬೇಗ. ಸೊ ಅದೇ ಥರ ಇದೆ ಇದು ಹೇಗಿದೆ ಅಂತಂದರೆ, ಇದು ಇಂಡಿಯಾದಲ್ಲಿ ಹೆಂಗೆ ಬಾಕ್ಸ್ ಕೊಡ್ತಾರಲ್ಲ, ಬಾಕ್ಸ್ ಅಂತೀನಿ, ಕ್ಯಾಪ್ 5 ml 10 ml 15 ml 20 ml ಅದೇ ಥರ ಕೊಟ್ಟಿದ್ದಾರೆ ಇವರು. ಮತ್ತು ಇದು ಸೀರಪ್ ಈ ಥರ ಇದೆ. ಮತ್ತು ಇದರಲ್ಲಿನೂ ದೇ ಹ್ಯಾವ್ ಗಿವನ್ ಇನ್ಸ್ಟ್ರಕ್ಷನ್ಸ್. ನೀವು ಟ್ರಾನ್ಸ್ಲೇಟರ್ ಯೂಸ್ ಮಾಡಿ ಇನ್ಸ್ಟ್ರಕ್ಷನ್ಸು ಓದ್ಬೋದು. ಸೊ ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದಾರೆ. ಆಮೇಲೆ ಇದು ಸೀರಪ್ ಈ ಥರ ಕಾಣಿಸುತ್ತೆ. ಸೀರಪ್ ಈ ಥರ ಇದೆ. ಇದು ಬಂದುಬಿಟ್ಟು ಹನಿ ಮತ್ತು ಡೇಟ್ಸ್ ಟೇಸ್ಟ್ ಒಂಥರ. ಇಟ್ಸ್ ಲೈಕ್ ತುಂಬ ಚೆನ್ನಾಗಿದೆ. ಕುಡ್ದಿದ ತಕ್ಷಣ ಫುಲ್ ಒಂಥರ ಎದೆ ಫುಲ್ ಬಿಸಿ ಬಿಸಿ ಆಗುತ್ತೆ. ಬಟ್ ಒಂದು 3 ಸತಿ ದಿವಸಕ್ಕೆ 3 ಸತಿ ತೊಗೊಂಡ್ರೆ ಸಾಕು.
ಇಟ್ ಫುಲ್ ಕಮ್ಮಿ ಆಗುತ್ತೆ. ಫುಲ್ 3 ಸತಿ ತೊಗೊಂಡ್ರೆ ಸಾಕು, ಆಲ್ಮೋಸ್ಟ್ ಒಂದು 80% ಕಮ್ಮಿ ಆಗುತ್ತೆ ಕೆಮ್ಮು. ಸೊ ಬೇಸಿಕಲಿ ಇದು ತುಂಬ ಚೆನ್ನಾಗಿದೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ಹೋಪ್ ಇಟ್ ಹೆಲ್ಪ್ಸ್. ಸೊ ನಿಮಗೆ ನೆಕ್ಸ್ಟ್ ಯಾವ ವಿಡಿಯೋ ನಾನು ಪೋಸ್ಟ್ ಮಾಡಬೇಕು ಅಂತ ಅನ್ಸುತ್ತೋ ನೀವು ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದ್ರ ಮೇಲೇ ವಿಡಿಯೋ ಮಾಡಿ ಹಾಕ್ತೀನಿ. ಥ್ಯಾಂಕ್ ಯು. ಸ್ಟೇ ಟ್ಯೂನ್ಡ್. ಬಾಯ್.